ನಾ ಹೋಗಿ ಬರ್ತೀನಿ. ನನ್ ಗಂಡನ ಇವತ್ತಾರೆ ಹೋಟೆಲ್ ಕಳಿಸ್ಬಿಟ್ಟೆ, ಸಾರಿ ರೀ. ಅಭಿ, ಶ್ರಾವಣಿ ಅದಕ್ಕೆ ರಜತ್ ಒಪ್ತಿರ್ತಾರೆ ಅಂತ್ಯಾ? ಯಾವನು ಗೊತ್ತು, ಆ ರಜತ್ ಮೊದ್ಲೇ ಒಂಥರ ಲೂಸು, ಅದೇನ್ ತರಲೆ ಮಾಡಿರ್ತಾನ ಏನೋ. ಅಕಸ್ಮಾತ್ ಅವನೇನಾದ್ರೂ ಒಪ್ಕೊಳ್ಳಿಲ್ಲ ಅಂದ್ರೆ? ಅಯ್ಯ ತಲೆ ತಿನ್ಬೇಡ, ಸ್ವಲ್ಪ ಸುಮ್ಮನಿರೆ. ಶ್ರಾವಣಿ ಬರ್ಲಿ, ವಿಚಾರಿಸೋಣ. ಅಭಿ ಅದಕ್ಕೆ ಬಂದ್ರು. ಎಷ್ಟು ಚೀಪ್ ಆಗಿ ಯೋಚನೆ ಮಾಡ್ತಾನ ಅವನು, ನಾನೇನಾದ್ರೂ ಅಲ್ಲಿ ಇರ್ಬೇಕಾಗಿತ್ತು. ಅಯ್ಯೋ ಅಣ್ಣ, ನೀನ್ ಸ್ವಲ್ಪ ಸುಮ್ನೆ ಇರ್ತೀಯ, ಈ ತರ ಕೋಪ ಮಾಡ್ಕೊಂಡ್ರೆ ಏನು ಯೂಸ್ ಇಲ್ಲ. ಅವರು ಅನಿಕಾನ ಮದ್ವೆ ಆಗೇ ಆಗ್ತೀನಿ ಅಂತ ಹಠಕ್ ಬಿದ್ದಿದ್ದಾರೆ. ಅದಕ್ ನೀನೇನ್ ಹೇಳ್ದೆ? ಅನಿಕಾ ನಿಮ್ಮನ್ನ ಪ್ರೀತಿ ಮಾಡ್ತಿಲ್ಲ, ನಿಮ್ಮೇಲ್ ಪ್ರೀತಿನೇ ಇಲ್ದಿರೋ ಹುಡುಗಿನ ಮದ್ವೆ ಆದ್ರೆ ನೀವ್ ನೆಮ್ಮದಿಯಿಂದ ಇರ್ತೀರಾ ಅಂತ ಕೇಳ್ದೆ. ಈ ಮದ್ವೆನ ನೀವೇ ಕ್ಯಾನ್ಸಲ್ ಮಾಡಿ ಅಂತಾನು ಹೇಳ್ದೆ, ಆದ್ರೆ ಅವ್ರು ಕೇಳಲೇ ಇಲ್ಲ. ನನಗೂ ತಾಳ್ಮೆ ಕೆಟ್ಟೋಯ್ತು. ಅದ್ ಏನಾದ್ರೂ ಆಗ್ಲಿ, ಅನಿಕನ್ನ ನಿಮಗ್ ಸಿಗಕ್ ನಾನ್ ಬಿಡಲ್ಲ ಅಂತ ಚಾಲೆಂಜ್ ಮಾಡಿ ಬಂದ್ಬಿಟ್ಟೆ. ಥ್ಯಾಂಕ್ಸ್ ಅದಕ್ಕೆ. ಥ್ಯಾಂಕ್ಸ್ ಎಲ್ಲ ಆಮೇಲೆ, ಈಗ ಮುಂದೇನ್ ಮಾಡೋದು? ನಮ್ ಮನೇಲಿ ಅಡುಗೆ ಮಾಡ್ಬೇಕು, ನನ್ ಹೆಂಡತಿ ಹೊಟ್ಟೆ ತುಂಬ ಊಟ ಹಾಕ್ಬೇಕು. ಏ ಯಾಕೋ ಎಮೋಷನಲ್ ಆಗ್ತೀಯ, ಹಿಂಗೆಲ್ಲ ಆಡಿದ್ರೆ ಗುದ್ಬಿಡ್ತೀನಿ ನೋಡು. ಲೋ ಕಿರಣ, ನಿಂಗೆ ನನ್ ಕಷ್ಟ ಅರ್ಥ ಆಗಲ್ವಾ? ದೊಡ್ಡದಾಗಿ ಹೆಂಡತಿನ ಕರ್ಕೊಂಡು ಮನೆಯಿಂದ ಆಚೆ ಬಂದ್ಬಿಟ್ಟೆ, ಈಗ ಅವಳಗ್ ಮೂರತ್ ಊಟ ಹಾಕೋ ಯೋಗ್ಯತೆ ಇಲ್ಲ ಅಂದ್ರೆ ಹೆಂಗನ್ಸುತ್ತೆ ಹೇಳು? ಅಂತದ್ ಏನಾಯ್ತು ಈಗ? ಯಾವ್ದಾದ್ರು ಕೆಲ್ಸ ಅಂದ್ರೆ ಹೇಗಾಗುತ್ತೆ ಹೇಳು? ಅಲ್ವಾ ಗೆಳೆಯ, ಅಷ್ಟು ದೊಡ್ಡ ಬಿಸ್ನೆಸ್ ನೋಡ್ಕೊಂತಿದ್ದವನು ಕ್ಯಾಬ್ ಡ್ರೈವರ್ ಆಗಿ ಯಾರ್ಯಾರ ಹತ್ರ ಏನೇನೋ ಹೇಳಿಸ್ಕೊಂಡಿದ್ದಾಯ್ತು, ಈಗ ಮತ್ತೆ ಅದೇ ತರ ಕೆಲ್ಸ ಬೇಕು ಅಂದ್ರೆ ನನಗ್ ಮುಜುಗರ ಆಗುತ್ತ? ಲೋ ಪ್ರಾಮಾಣಿಕವಾಗಿ ಮಾಡೋರ್ಗೆ ಯಾವ ಕೆಲ್ಸ ಆದ್ರೇನು ಹೇಳು? ನಾನೇ ಕೇಳ್ತಾ ಇದ್ದೀನಿ ತಾನೇ, ಆದ್ರೆ ಈಗ್ಲೇ ಬೇಕು ಅಂದ್ರೆ ಹೆಂಗು? ಯಾವ್ದೋ ಡೆಲಿವರಿ ಬಾಯ್ ಕೆಲ್ಸ ಇದೆ ಅಂತ ನನ್ ಫ್ರೆಂಡ್ ಹೇಳ್ತಿದ್ದ, ಆದ್ರೆ ನಿಂಗೆ ಅದೆಲ್ಲ ಬ್ಯಾಡ್ವೋ, ನಂಗೊಂದ್ ಸ್ವಲ್ಪ ಟೈಮ್ ಕೊಡ ಆಯ್ತಾ? ಡೆಲಿವರಿ ಬಾಯ್ ಕೆಲ್ಸನ? ಲೋ ಅದಕ್ಕೇನಂತೆ, ಅದೇ ಮಾಡ್ತೀನಿ, ಪ್ಲೀಸ್ ಆ ಕೆಲ್ಸ ಕೊಡ್ಸೋ. ಲೋ ನಿಂಗೇನ್ ತಲೆ ಕೆಟ್ಟಿದ್ಯಾ? ಈ ಬಿಸ್ತಲ್ ಬೀದಿ ಬೀದಿ ಸುತ್ತಬೇಕು, ಸಿಗೋ ಜನರ ಕೈಲೆಲ್ಲ ಉಗಿಸ್ಕೊಬೇಕು, ಅದೆಲ್ಲ ಬೇಕಾ ನಿಂಗೆ? ಕಿರಣ ನಾನು ಎಲ್ಲದಕ್ಕೂ ರೆಡಿನಪ್ಪ. ಅಯ್ಯೋ ಇದೇನಿದು ಸಿದ್ಧಿವಿನಾಯಕ, ನನ್ ಗಂಡನ್ಗ್ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡ್ರೆ ಕರೆಂಟೇ ಹೋಗ್ಬಿಡ್ತಲ್ಲ. ಈಗ ಫ್ಯೂಸ್ ಕಿತ್ತಾಕಿದ್ದೀನಮ್ಮ, ನಿಮ್ ಯಜಮಾನ್ರು ಬಿಲ್ ಕಟ್ಟಿದ್ ಮೇಲೆ ಹಾಕ್ಕೊಡ್ತೀನಿ ಬಿಡಿ. ಸರ್ ಸರ್ ಅಲ್ಲ ಸರ್, ಹಾಂ ಸರ್ ಹೇಳಿ. ಡ್ಯಾನಿ, ನಿನಗೆ ನನ್ನ ತಮ್ಮ ತೇಜು ಗೊತ್ತಲ್ವಾ? ಹಾಂ ಗೊತ್ತು ಸರ್. ಅವನ್ ಎಲ್ಲಿ ಹೋಗ್ತಾನೆ ಏನ್ ಮಾಡ್ತಾನೆ ಅಂತ ಅವನ ಮೇಲೆ ಒಂದು ಕಣ್ಣಿಟ್ಟಿರೋ, ಆದ್ರೆ ನೀನು ಅವನ ಮೇಲೆ ಕಣ್ಣಿಟ್ಟಿರೋ ವಿಷಯ ಅವನಿಗೆ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು. ಹಾಂ ಓಕೆ ಸರ್. ಮತ್ತೆ ಈಗ ಅವನೊಂದು ಪಿಜ್ಜಾ ಡೆಲಿವರಿ ಬಾಯ್ ಕೆಲಸ ಮಾಡ್ತಿದ್ದಾನೆ, ಎಲ್ಲಿ ಏನು ಅಂತ ಡೀಟೇಲ್ಸ್ ನೀನೇ ಹುಡ್ಕೋ, ಆಮೇಲೆ ಏನ್ ಮಾಡ್ಬೇಕು ಅಂತ ನಾನು ಹೇಳ್ತೀನಿ. ಓಕೆನಾ? ಏಯ್ ಎಲ್ಲಿಗೆ ಓಡೋಗ್ತಿದ್ಯಾ? ಇವನ್ ಮಾತು ಕೇಳ್ಕೊಂಡು ಇಲ್ಲ ಇದ್ರೆ ಇವತ್ ನನ್ ಕೆಲ್ಸ ಹೋಗೋದ್ ಗ್ಯಾರಂಟಿ. ತಪ್ಪಿಸ್ಕೊಂಡೆ ಬಿಟ್ಟ.
ಮೇಡಮ್ ಮೇಡಮ್ ಪ್ಲೀಸ್ ಮೇಡಮ್ ಹಾಗೆಲ್ಲ ಹೇಳ್ಬೇಡಿ. ಮಾಡಬೇಡಿ ಅಂದ್ರೆ ಆಗ್ಲೇ ಆರ್ಡರ್ ಕ್ಯಾನ್ಸಲ್ ಮಾಡಾಯ್ತು ಅಂತ ಹೇಳದ್ನಲ್ಲಪ್ಪ. ಅಲ್ಲಪ್ಪ, ಮಕ್ಕಳು ಪಿಜ್ಜಾ ಬೇಕು ಅಂತ ಹೇಳಿದ್ರು, ನಾನು ಪಿಜ್ಜಾ ಆರ್ಡರ್ ಮಾಡಿದೆ, ನೀನ್ ತರಶಲ್ಲಿ ಮಕ್ಕಳು ಸುಸ್ತಾಗಿ ಮಲ್ಕೊಂಡ್ರು, ಈಗ ತಗೊಳ್ಳಿ ಅಂದ್ರೆ ಹೇಗ್ ತಗೊಳ್ಳೋದು? ಇಲ್ಲ ಮೇಡಮ್, ನಂಗೆ ಅರ್ಥ ಆಗತ್ತೆ, ಬಟ್ ಬಡವರು ಮೇಡಮ್, ನಮ್ ಕಷ್ಟ ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಕರೆಕ್ಟ್ ಟೈಮ್ಗೆ ಬರ್ದೆ ಈಗ ಅರ್ಥ ಮಾಡ್ಕೊಳ್ಳಿ ಅಂದ್ರೆ ಹೇಗಾಗುತ್ತೆ? ಇಲ್ಲ ಮೇಡಮ್, ನಾನು ಕರೆಕ್ಟ್ ಟೈಮ್ಗೆ ಬರ್ತಾ ಇದ್ದೆ, ಅದ್ ಯಾರೋ ರೋಡ್ ಅಡ್ಡ ಸಿಕ್ಕಿ ಗಾಡಿ ಕುದ್ದು ಆಕ್ಸಿಡೆಂಟ್ ಮಾಡ್ಬಿಟ್ಟ. ಇದು ನನ್ನ ತಪ್ಪೇನು ಇಲ್ಲ ಮೇಡಮ್, ಪ್ಲೀಸ್ ಇದನ್ನ ತಗೊಳ್ಳಿ. ಹಂಗೆಲ್ಲ ಆಗಲ್ಲ ರೀ, ನಾನು ಆರ್ಡರ್ ಕ್ಯಾನ್ಸಲ್ ಮಾಡಾಯ್ತು ಅಂತ ಹೇಳಿದ್ನಲ್ಲ, ಈಗ ನೀವೇ ತಗೊಂಡು ಹೋಗಿ. ಮೇಡಮ್ ನೀವು ಇದು ತಗೊಂಡಿಲ್ಲ ಅಂದ್ರೆ ನಂಗೆ ದುಡ್ಡು ಕಟ್ ಆಗುತ್ತೆ. ಏನಾಯ್ತಪ್ಪ? ಅಪ್ಪ, ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಇದೆ. ಅನೌನ್ಸ್ಮೆಂಟ್? ಏನಪ್ಪ ಅದು? ಹೇಳ್ತೀನಪ್ಪ, ನೀವ್ ಯಾರು ಗಾಬರಿ ಆಗ್ಬಾರ್ದು. ನಾಳೆನೆ ಅನಿಕನ್ ಎಂಗೇಜ್ಮೆಂಟ್ ಮಾಡೋಣ ಅಂತ. ನಮ್ಗೂ ಪ್ರೆಸಿಡೆಂಟ್ಗೂ ಆಗಲ್ಲ ಅನ್ನೋ ತರ ಗಾಸಿಪ್ ಕ್ರಿಯೇಟ್ ಮಾಡ್ತಿದ್ದಾರೆ, ಅದಕ್ಕೆ ಇವಳು ಎಂಗೇಜ್ಮೆಂಟ್ ಆಗೋದು ಅನಿವಾರ್ಯ ಇದೆ. ಹೇಳಪ್ಪ, ನೀನು ಯಾವುದೇ ನಿರ್ಧಾರ ತಗೊಂಡ್ರು ಸರಿಯಾಗಿರುತ್ತೆ ಅನ್ನೋ ನಂಬಿಕೆ ನಂದು. ಸರಿ, ನಿನ್ನಿಷ್ಟ. ಅಮ್ಮ, ನಿಂಗೆ ಓಕೆನಾ? ಸರಿ ಬಾ. ಜಯಂತಿ, ನಿನಗೇನು ಅನ್ಸುತ್ತೆ? ಅಣ್ಣ, ಧೀರಜ್ ಯಾವಾಗ್ಲೂ ಯೋಚನೆ ಮಾಡಿ ಸರಿಯಾದ ನಿರ್ಧಾರನೇ ತಗೊಂಡಿರ್ತಾನೆ, ಅವನು ಹೇಳೋದೇ ಸರಿ ಅನ್ಸುತ್ತೆ. ಧೀರಜ್ ಸುಮ್ ಸುಮ್ಮನೆ ಹಾಗೆಲ್ಲ ಹೇಳೋದಿಲ್ಲ, ಏನೋ ಇದೆ, ಆದ್ರೆ ಏನು ಅಂತ ಹೇಳ್ತಾ ಇಲ್ಲ ಅಷ್ಟೆ. ಅನಿಕಾಗೆ ಏನಾದ್ರೂ ಬೇರೆ ಯಾರನ್ನಾದ್ರೂ ಇಷ್ಟಪಡ್ತಿದ್ದಾಳ? ಛೇ ಛೇ ಛೇ, ಹಾಗೆಲ್ಲ ಆಗಿರಲ್ಲ. ಹಾಗೆಲ್ಲ ಇದ್ದಿದ್ರೆ ನನ್ನ ಹತ್ರ ಹೇಳ್ಕೊಳ್ಳಕ್ಕೆ ಅವಳಿಗೇನು ಭಯ? ಓಲ್ಡ್ ಹುಡುಗಿ ಬೇರೆ, ಆದ್ರೆ ಧೀರಜ್ ಯಾಕೆ ಸಡನ್ ಆಗಿ ಈ ತರ ಡಿಸಿಷನ್ ತಗೊಂಡ? ಇದೇ ನನಗೆ ಅರ್ಥ ಆಗ್ತಾ ಇಲ್ಲ. ಜಯಂತಿ ಬಂದ್ಯಾ? ಬಾ, ನಾನೇ ನಿನ್ನ ಹತ್ರ ಬರ್ಬೇಕು ಅಂತ ಐತೆ. ಅಲ್ಲ ಬಾಯ್, ಈ ಧೀರಜ್ ಹೀಗೆ ಕೇಳ್ತಾನೆ ನನಗೆ ಒಂದೂ ಅರ್ಥವಾಗ್ತಾ ಇಲ್ಲ. ಅಲ್ಲ, ಅನಿಕಾ ಎಂಗೇಜ್ಮೆಂಟ್ ನಾಳೆನೇ ಮಾಡ್ಬಿಡಿ ಅಂತ ಹೇಳ್ತಾ ಇದ್ದಾನೆ. ಅಲ್ಲ, ಧೀರಜ್ ಏನೇ ಹೇಳಿದ್ರು ಅದು ಒಳ್ಳೇದಕ್ಕೆ ಹೇಳ್ತಾನೆ ಅನ್ನೋ ನಂಬಿಕೆಯಿಂದ ನಾನು ಹೂ ಅಂದ್ಬಿಟ್ಟೆ. ಆದ್ರೆ ಈಗ ನನ್ಗೆ ಯಾಕೋ ಒಂಥರ ಆತಂಕ ಆಗ್ತಿದೆ ಕಣ. ಅಣ್ಣ, ಅದ್ರಲ್ಲಿ ಆತಂಕ ಪಡೋಂಥದ್ದು ಏನಿದೆ? ರಜತ್ ಫಾರಿನ್ ಹೋಗ್ಬೇಕಾಗಿದೆ, ಅದಕ್ಕೆ ಅರ್ಜೆಂಟ್ ಮಾಡ್ತಾ ಇದ್ದಾರೆ. ರಜತ್ ಈ ವಿಷಯನ ಧೀರಜ್ ಹತ್ರ ಹೇಳಿರ್ತಾನೆ, ಧೀರಜ್ ಬಂದು ನಿನ್ನ ಹತ್ರ ಹೇಳಿದಾನೆ. ಯಾವತ್ತಾದ್ರೂ ಒಂದಿನ ನಿಶ್ಚಿತಾರ್ಥ ಆಗ್ಲೇಬೇಕಲ್ವಾ? ಆದಷ್ಟು ಬೇಗ ಆಗ್ತಾ ಇದೆ, ಆಗ್ಲಿ ಬಿಡು. ಅದಾಗಲ್ಲಮ್ಮ. ಆ ಶ್ರಾವಣಿ ಮನೆಯವರು ನಿನ್ ಮೇಲೆ ಮತ್ತೆ ತೇಜು ಮೇಲಿನ ದ್ವೇಷದಿಂದ ಅನಿಕಾ ಮದ್ವೆ ನಿಲ್ಸಿದ್ರು ಆಶ್ಚರ್ಯ ಇಲ್ಲ. ಹಾಗೇನಾದ್ರೂ ಆದ್ರೆ ಏನ್ ಮಾಡ್ತೀಯ ಅಣ್ಣ? ಶ್ರಾವಣಿ ಅದಕ್ಕೆ ಕಾಲ್ ಮಾಡ್ಲ, ಟೈಮ್ 12 ಗಂಟೆ ಆಗಿದೆ. ಇವಾಗ ಏನಾದ್ರೂ ನಾನು ಕಾಲ್ ಮಾಡಿದ್ರೆ ಇಬ್ರಿಗೂ ಗಾಬರಿ ಆಗುತ್ತೆ, ಬೆಳಿಗ್ಗೆವರೆಗೂ ಕಾಯಕ್ಕೂ ಆಗಲ್ಲ. ಏನಾದ್ರೂ ಮಡಿಲಿಂದ ಎಸ್ಕೇಪ್ ಆಗ್ಬೇಕಲ್ಲ. ತೀರಾ ಜನಂಗ್ ವಿಷಯ ಗೊತ್ತಾಗಿದೆ ಅಂದ್ರೆ ಅವನ್ ಮನೆ ಸುತ್ತಮುತ್ತ ಕಾವಲಿಟ್ಟಿರ್ತಾನೆ, ನನ್ನಿಂದ ತಪ್ಪಿಸ್ಕೊಳಕ್ಕೂ ಆಗಲ್ಲ, ತಪ್ಪಿಸ್ಕೊಂಡ್ರೆ ಸಿಕ್ಕಾಕೊಳ್ಳೋದ್ ಗ್ಯಾರಂಟಿ.
ಅನೇಕ ಏನಾಯ್ತು, ಯಾಕೆ ಎಷ್ಟೊಂದು ಗಾಬರಿ ಆಗಿದ್ಯಾ? ಅಮ್ಮ ಏನಮ್ಮ ಇದೆಲ್ಲ, ನಾಳೆನ ಎಂಗೇಜ್ಮೆಂಟ್ ಅಂದ್ರೆ ಹೇಗಾಗತ್ತಮ್ಮ? ಅನೇಕ ಯಾವತ್ತೂ ಒಂದಿನ ಆಗ್ಲೇಬೇಕಲ್ವಾ? ಹ ನೋಡ ಅನೇಕ, ಈ ಮನೆ ಮರ್ಯಾದೆ ನಿನ್ನ ಕೈಲಿದೆ. ಮಗಳೇ, ಇವತ್ತು ನಿಮ್ಮ ಅಪ್ಪ ಇಷ್ಟೊಂದು ಉತ್ಸಾಹದಿಂದ ಇದ್ದಾರೆ ಅಂದ್ರೆ ಅದಕ್ಕೆ ನೀನೇ ಕಾರಣ ಕಣೆ. ಹಾಗಂತ ಇಷ್ಟ ಇಲ್ದಿರ ರಜತ್ ನನ್ನ ಮದ್ವೆ ಆಗ್ಬೇಕೇನಮ್ಮ? ಅನೇಕ ಅವನ್ಗೇನೇ ಕಮ್ಮಿ ಆಗಿದೆ? ರೂಪವಂತ, ಗುಣವಂತ, ಆಸ್ತಿವಂತ. ಸಾಕಮ್ಮ ಸಾಕು, ಈ ವಿಷಯನ ಇಲ್ಲಿಗೆ ಬಿಟ್ಬಿಡು, ನನ್ ಜೊತೆ ಮಾತಾಡಕ್ ಬರ್ಬೇಡ ಪ್ಲೀಸ್. ಅನೇಕ ಇವತ್ತ ನಿನ್ ಜೊತೆನೆ ಮಲ್ಕೋತೀನಿ, ಟೆನ್ಷನ್ ಅಲ್ಲಿ ನೀನ್ ಏನ್ ಮಾಡ್ಕೊಂಡ್ಬಿಡ್ತೀಯ ಅನ್ನೋ ಭಯ ಕಣೆ ನನಗೆ, ನಾನು ಇಲ್ಲೇ ಮಲ್ಕೋತೀನಿ. ಏನಮ್ಮ ಹೇಳ್ತಿದ್ಯಾ? ಹ್ಞೂ ಅನೇಕ, ಇವತ್ತು ನಾನು ಇಲ್ಲೇ ಮಲ್ಗೋದು. ಓ, ನಿನ್ ಮಗಳ ಮೇಲೆ ನಿನಗೆ ನಂಬಿಕೆ ಇಲ್ಲ ಅಲ್ವಾ? ರಾತ್ರಿ ಯಾರ ಜೊತೆನಾದ್ರೂ ಓಡೋಗ್ತಾಳೆ ಅಂತ ಭಯನಾ? ಚಿನ್ನಿಮ್ಮ ಹಾಗೆಲ್ಲ ಹೇಳ್ಬೇಡ್ವೆ, ಅದು ಹಾಗಲ್ಲ. ಇನ್ನೇನು ಹೇಳ್ಬೇಡಮ್ಮ, ನಿನಗ್ ನಿನ್ ಮಗಳ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಇಲ್ಲೇ ಮಲ್ಕೋ. ಆಯ್ತು ಚಿನ್ನಿಮ್ಮ, ನಾನಿಲ್ಲಿ ಮಲ್ಗಲ್ಲ. ಹ್ಮ್.